fece un atto. ಏನು ಇದು? ಅರೆಸ್ಟ್ ವಾರೆಂಟ್. ಮರ್ಯಾದೆಯಿಂದ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಕಾರಣ? ವಿಚಾರಣಾ ಆಯೋಗದ ಅಧಿಕಾರಿ ನಾರಾಯಣನ್ ಅವರ ಹೆಂಡತಿನ ಕೊಲೆ ಮಾಡಿದ್ದಕ್ಕೆ. ಯಾರು ಮುಂದೆ ನಿಂತು ಮಾತಾಡ್ತಾ ಇದೀಯ ಅಂತ ಗೊತ್ತಿದೆ ತಾನೇ? ಕ್ಷಮಿಸಿ, ನಮ್ಮ ಡ್ಯೂಟಿನ ನಾವು ಮಾಡ್ತಾ ಇದ್ದೀವಿ. ನೀವು ಪವರ್ಫುಲ್ ಅಂತ ಗೊತ್ತು, ಸಾಕ್ಷಿ ನಿಮ್ ವಿರುದ್ಧವಾಗೇ ಇದೆ. ಯಾವ ನಾಯಿ ಬೊಗಳಿತು ಅಂತ ನೀನು ಇಲ್ಲಿಗೆ ಬಂದಿದ್ಯೋ? ಯಾರು ಸಾಕ್ಷಿ? ನಾನು. ನೀವೇ ಪದ್ಮಾವತಿ ಅವ್ರನ್ನ ಸಾಯಿಸಿದ್ದು, ನಾನೇ ನನ್ನ ಕಣ್ಣಾರೆ ನೋಡಿದೆ, ನಾನೇ ಪೊಲೀಸ್ ಅವ್ರನ್ನ ಕರ್ಕೊಂಡ್ ಬಂದಿದ್ದು. ಯಾಕೆ ಅಂತ ಗೊತ್ತಾಗಲಿಲ್ಲ ದಣಿ. ನನ್ನೂರ್ನವ್ರು ಯಾರೋ ಕಷ್ಟ ಅನ್ಬಾರ್ದು. ನನ್ನ ರಾಜ್ಯಭಾರದಲ್ಲಿ ರಾಜ್ಯ ಮಾತ್ರ ಇರುತ್ತೆ, ಯಾರಿಗೂ ಭಾರ ಇರಲ್ಲ. ಏ ಭೂಪಾಲು, ಇವನಿಗೊಂದು 10,000 ಕೊಡು. ಪ್ರಭುಗಳೇ, ಕಾಸು ಕೊಟ್ರೆ ಕಾಲಿಗೆ ಬೀಳ್ತೀಯ. ಹೋಗು, ನಿಮ್ಮ ಅಣ್ಣನ ಜೊತೆ ಹೊಂದ್ಕೊಂಡಿರು, ಸ್ನೇಹ ಸಲಿಗೆ ಇರಲಿ, ಅನುಮಾನ ಬರಬಾರ್ದು. ಮುಂದೇನು ಅಂತ ನಾನು ಹೇಳ್ತೀನಿ. ತೈ ತೈ, ಹಿಂದಿನ ಕಾಲದಲ್ಲಿ ಮಹಾರಾಜರು ಮಂತ್ರಿಗಳಿಗೆ ಭಕ್ಷಿಸಿ ಕೊಡ್ತಾ ಇದ್ರು. ತೈ ತೈ, ಮಂತ್ರಿಗಳು ಖುಷಿಯಾದ ಕೆಲಸಗಳನ್ನು ಮಾಡಿದಾಗ ಹಾಗೆ ನನಗೂ ಭಕ್ಷಿಸಿ ಕೊಟ್ಟಿದ್ದಾರೆ. ತೈ ತೈ, ದೀನ ನೀನು ಸಮಸ್ತ ಲೋಕಕ್ಕೆ ದಾನಿ ನಾನು. ತೈ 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 ತೈ, ನಿಮಗೆ ಭಕ್ಷಿಸ್ಕೊಡ ಹುಚ್ಚಾರೋ? ತೈ ತೈ, ಬಾಳೆಗಾರ ಕೇಶವನಾಥರು. ಸತ್ಯ ಹೇಳ್ರಿ, ಯಾಕೆ ಕೊಟ್ರು? ತೈ ತೈ, ನಾಳೆ ಬೆಳಿಗ್ಗೆ ಅಣ್ಣ ಸದಾಶಿವ ಮನೆಗೆ ಹೋಗ್ಬೇಕು. ಈ ಸಲ ದೀಪಾವಳಿನ ಅಲ್ಲೇ ಮಾಡ್ಬೇಕು. ದಾರಿಲಿ ಹೋಗ್ತಾ ಹಣ್ಣುಗಳನ್ನ ತಗೋಬೇಕು. ಹೋಗ್ತಾ ಡ್ಯಾಂಪ್ಸು. ತೈ ತೈ, ನಾನು ಕೇಳ್ತಿರೋದೇನು, ನೀವು ಹೇಳ್ತಿರೋದೇನು? ಈ ಸಲ ದೀಪಾವಳಿನ ಅಣ್ಣನ ಮನೆ ಮಾಡ್ಬೇಕು ಅಂತ ಕೇಶವನಾಥರು ಭಕ್ಷಿಸು ಅಂತ 5,000 ಕೊಟ್ಟಿದ್ದಾರೆ. ದೇವಿ ಮಾತಾಡ್ಸಲ್ವಾ? ಮಾತಾಡಿಸ್ದಿರೋ ಅಂತದ್ ನಾನೇನ್ ಮಾಡಿದ್ದೀನಿ? ನಾನು ನಿನ್ನನ್ನು ಇಷ್ಟು ದಿವಸ ಭೇಟಿ ಮಾಡಕ್ಕೆ ಯಾಕೆ ಬಂದಿಲ್ಲ ಅಂತ ಗೊತ್ತಾ? ಅದು ನನಗೆ ಮುಖ್ಯ ಅಲ್ಲ. ಸದ್ಯ ಮಾತಾಡ್ಸಿದ್ಯಲ್ಲ, ಯಾರಾದರೂ ನೋಡಿದ್ರೆ ತಪ್ಪು ತಿಳ್ಕೊತಾರೆ, ಮೊದಲು ಹೊರಡು. ನೋಡೋರ್ಗೋಸ್ಕರ ನಾವು ಬದುಕಕ್ಕಾಗತ್ತ ದೇವಿ? ನಾವು ಒಬ್ರಿಗೊಬ್ರು ಇಷ್ಟ ಆಗಬೇಕು, ಅದು ಮುಖ್ಯ. ಅಂದರೆ? ನೀನು ಅಂದರೆ ತುಂಬ ಇಷ್ಟ. ಸುಮ್ಮನೆ ಹೋಗ್ತೀಯಾ? ನಿಂಗೆ ಸ್ವೀಟ್ ಇಷ್ಟ ಅಂತ ತಂದಿದ್ದೀನಿ, ತಗೋ. ನನ್ನ ಸ್ವೀಟ್ ತಿನ್ನೋದನ್ನ ಬಿಟ್ಟಾಯ್ತು. ಇವಳ ಅಜ್ಜಿ ತಿಳಿ ಸಾರಿಗಿರೋ ಮೃದುನೂ ಇಲ್ಲ, ಕೋಳಿಗಿರೋ ಕೊಬ್ಬಿದೆ. ದೇವಿ, ನಿನ್ ಸ್ವೀಟ್ ತಗೊಳ್ಳಿಲ್ಲ ಅಂದ್ರೆ ಪ್ರಾಣ ಬಿಟ್ಬಿಡ್ತೀನಿ ಇವಾಗ. ನೋಡು, ನಾನು ಹೇಳ್ದಂಗೆ ಮಾಡೋನು, ಬಾವಿಲ್ ಬಿದ್ದು ಸತ್ತೋಗ್ತೀನಿ ಅಷ್ಟೇ. ಈಗಲಾದ್ರೂ ತಗೋ ಸ್ವೀಟು. ತಗೊಂಡಿದ್ದಕ್ಕೆ ತುಂಬ ಥ್ಯಾಂಕ್ಸ್. ಇದೇ ಕೊನೆ, ಇನ್ಮೇಲೆ ಹೀಗೆಲ್ಲ ಬರಬೇಡ, ಹೀಗೆಲ್ಲ ಮಾಡಬೇಡ. ಅಪ್ಪ ಅಮ್ಮ ನನ್ನ ಮಗು ಅಂತ ಕರೀತಾರೆ, ನನಗೆ ಹಾಗಿರೋಕ್ಕೆ ಇಷ್ಟ.